ಮದ್ವೆ ನಿಂತೋಯ್ತು. ಅವಳಿಂದ ನಿನ್ ಮದ್ವೆ ನಿಂತೋಗಿರೋದು ಇದೇನ್ ಮೊದಲನೇ ಸತಿ ಅಲ್ಲ. ಗ್ರ್ಯಾಂಡ್ ಆಗಿ ನಡಿಬೇಕಾಗಿರೋ ನಿನ್ ಮದ್ವೆ ದಿಕ್ಕು ದೆಸೆ ಇಲ್ಲದೆ ಯಾವುದೋ ರಿಜಿಸ್ಟರ್ ಆಫೀಸಲ್ಲಿ ನಡೆದೋಯ್ತು. ಇಷ್ಟೆಲ್ಲ ಆದ್ಮೇಲೂ ಬಾಯಿ ತುಂಬಾ ಅತ್ತಿಗೆ ಅಂತ ಕರೆದು ಅವಳು ಕಾಲಿಗೆ ಬೀಳಕ್ ಹೋಗಿದ್ದಲ್ಲ, ನಿನಗೇನು ಅನ್ನಿಸ್ಲಿಲ್ವಾ ವರ? ಶಿವಲಿ, ಏನ್ ಮಾತಾಡ್ತಿದ್ಯಾ? ಅರ್ಥ ಆಗ್ತಿಲ್ಲ. ನಾನು ಹೇಗಿರ್ಬೇಕು ಅಂತ ಹೇಳ್ತಿದ್ಯಾ? ಅಲ್ಲ ವರ, ಆ ಶ್ರಾವಣಿನ ನೀನು ಎಷ್ಟೊಂದು ದ್ವೇಷ ಮಾಡ್ತಿದ್ದೆ. ಈ ರೀತಿ ಕದ್ದು ಮುಚ್ಚಿ ನಿನ್ ಮದ್ವೆ ಮಾಡಿಸಿದಾಳೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವಳು ನಿನ್ನ ದೇವತೆ ಆಗ್ಬಿಟ್ಲಾ? ನಾನ್ ಶ್ರಾವಣಿ ಅಕ್ಕ ಮೇಲೆ ಕೋಪ ಮಾಡ್ಕೊಳಕ್ಕೆ ಕಾರಣಗಳಿತ್ತು. ಪದೇ ಪದೇ ಅವಳಿಂದಾಗಿ ನನ್ನ ಮದ್ವೆ ನಿಂತು ಹೋಗ್ತಿದೆ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ನನ್ನ ಮದ್ವೆ ನಿಂತು ಹೋಗೋಕ್ಕೆ ಅವಳು ನೇರವಾಗಿ ಕಾರಣ ಅಲ್ಲ. ಅಣ್ಣನ ಮದ್ವೆ ಆದ್ರೆ ನನ್ನ ಮದ್ವೆ ನಿಂತು ಹೋಗುತ್ತೆ ಅಂತ ಅವಳಿಗೆ ಗೊತ್ತೇ ಇರಲಿಲ್ಲ. ಇದೆಲ್ಲ ನನಗೆ ನಿಧಾನವಾಗಿ ಅರ್ಥ ಆಯ್ತು. ಓಹೋ, ಹಾಗಿದ್ರೆ ನನ್ನ ಜೀವನ ಹಾಳು ಮಾಡಿದೋಳು ಈಗ ನಿನ್ ಜೀವನದಲ್ಲಿ ಒಳ್ಳೋಳಾಗ್ಬಿಟ್ಲಾ? ಶ್ರಾವಣಿ ಅದಕ್ಕೆ ಯಾರ ಜೀವನನೂ ಹಾಳು ಮಾಡಿಲ್ಲ. ನಿನ್ ಮದ್ವೆ ಆಗಿಲ್ಲ ಅನ್ನೋ ಕಾರಣಕ್ಕೆ ನನ್ನ ಮದ್ವೆನೂ ನಿಂತು ಹೋಗ್ಬೇಕು ಅಂತ ಅನ್ಕೊಳ್ಳೋದು ತಪ್ಪು ಅಂತ ನಿನ್ಗೆ ಅನ್ನಿಸ್ತಿಲ್ಲ ಶ್ರೀವಲ್ಲಿ? ಯಾಕೆ ಅನ್ನಿಸ್ಬೇಕು? ನನಗೆ ನನ್ನ ಮದ್ವೆನೇ ಮುಖ್ಯ. ನನ್ನ ಮದ್ವೆನೇ ನಡೀಲಿಲ್ಲ ಅಂದ್ಮೇಲೆ ನಾನು ಯಾಕೆ ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ಬೇಕು? ಆ ಶ್ರಾವಣಿ ನಿನ್ ಮದ್ವೆ ಮಾಡಿಸ್ಬಿಟ್ಲು. ಇಲ್ಲಿ ಹಾಳಾಗಿರೋದು ನನ್ ಜೀವನ. ನಾನೇನ್ ಮಾಡ್ಲಿ ಹೇಳುವರ? ನೀನೇನಾದ್ರೂ ನನಗೆ ಮತ್ತೆ ಸುಬ್ಬುಗೆ ಮದುವೆ ಮಾಡಿಸಿದ್ರೆ ನಾನು ನಿನ್ನ ಮತ್ತೆ ಅಣ್ಣನ ಮದುವೆ ಮಾಡಿಸ್ತಿದ್ದೆ. ಆಗ ನೀನು ಬಾಯಿ ತುಂಬಾ ನನ್ನ ಅತ್ತಿಗೆ ಅಂತ ಕರಿಬಹುದಾಗಿತ್ತಲ್ವಾ? ನಿನಗೆ ನಿನ್ ಪ್ರೀತಿ ಸಿಗ್ಬೇಕು, ನನಗೆ ನನ್ ಪ್ರೀತಿ ಸಿಗ್ಬಾರ್ದವರ? ಇದನ್ ಪ್ರೀತಿ ಅಂತ ಅನ್ನಲ್ಲ ಶ್ರೀವಲ್ಲಿ, ಸ್ವಾರ್ಥ ಅಂತ ಅಂತಾರೆ. ವರ, ಏನ್ ಹೇಳ್ತಿದ್ಯಾ ನೀನು? ನಿನ್ ಮದ್ವೆ ಆದ್ರೆ ಮಾತ್ರ ನನ್ ಮದ್ವೆ ಆಗ್ಬೇಕು ಅನ್ಕೊಳ್ಳೋದು ಸ್ವಾರ್ಥ ಅಲ್ಲದೆ ಮತ್ತಿನ್ನೇನು? ನಾನು ಮತ್ತೆ ವರ್ಧ ಒಬ್ರನ್ನೊಬ್ರು ಇಷ್ಟಪಡ್ತಿದ್ವಿ. ಒಬ್ರ ಮೇಲೆ ಒಬ್ರು ಪ್ರಾಣನೇ ಇಟ್ಕೊಂಡಿದೀವಿ, ತುಂಬಾ ಪ್ರೀತಿಸ್ತಿದೀವಿ. ಆದ್ರೆ ಏನು? ಸುಬ್ಬು ನನ್ನ ಮದ್ವೆ ಆಗೋದಕ್ಕೆ ಒಪ್ಕೊಂಡಿದ್ದ ಅಲ್ವಾ? ಮದ್ವೆ ಆಗಕ್ಕೆ ಒಪ್ಕೊಂಡಿದ್ದ ಅಂತ ಹೇಳ್ತಿದ್ಯಾ, ಆದ್ರೆ ಯಾಕೆ ಒಪ್ಕೊಂಡಿದ್ದ ಅಂತ ಹೇಳ್ತಿಲ್ಲ ಅಲ್ಲ ಶ್ರೀವಲ್ಲಿ? ಯಾಕಾದ್ರೂ ಒಪ್ಕೊಳ್ಳಿ, ಒಪ್ಕೊಂಡ್ಮೇಲೆ ಮದ್ವೆ ಆಗ್ಬೇಕು. ನನ್ ಮದ್ವೆ ನಿಲ್ಲಿಸ್ತವ್ರ ಜೀವನ ಚೆನ್ನಾಗಿರ್ಲಿ ಅಂತ ಯೋಚನೆ ಮಾಡೋಷ್ಟು ಒಳ್ಳೋಳಲ್ಲ ನಾನು. ನನ್ ಜೀವನ ನನಗ್ ಮುಖ್ಯ. ಶ್ರೀವಲ್ಲಿ, ನಿನ್ಗೊಂದು ಮಾತು ಹೇಳ. ನಿನ್ ಮನ್ಸಲ್ಲಿ ಇಷ್ಟೆಲ್ಲ ಇದೆ ಅಂತ ಗೊತ್ತಾಗಿರೋದ್ರಿಂದ ಹೇಳ್ತಾ ಇದ್ದೀನಿ.